ಹಲೋ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸ್ಟೂಡೆಂಟ್ ನ್ಯೂಸ್ ಲೈವ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಪ್ಪ ಅಂದರೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ರಲ್ಲ ಐಸರ್ 557 ಫ್ರೆಂಡ್ಸ್ ಟ್ಯಾಕ್ಟರು. ಇದನ್ನು ಅವ್ರು ಮಾರಾಟಕ್ಕೆ ಇಟ್ಟಿದ್ದಾರೆ. ಇದ್ರ ಬಗ್ಗೆ ನಾನು ಫುಲ್ ಡೀಟೇಲ್ಸ್ನ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮೊದಲು ನೀವು ಏನು ಮಾಡಬೇಕು ಅಂದರೆ ನಮ್ಮ ಚಾನಲ್ಗೆ ಯಾರಾದರೂ ಹೊಸಬರಾಗಿ ಬಂದರೆ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನೀವು ಈ ರೀತಿ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಆಗಿಬಿಟ್ಟು ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಆಲ್ ಅಂತ ನೋಟಿಫಿಕೇಷನ್ ಮೇಲೆ ಸೆಂಡ್ ಮಾಡಿ. ನಂತರ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಲೈಕ್ ಕೊಡಿ ನಂತರ ಶೇರ್ ಬಟನ್ ಇದೆಯಲ್ಲ, ಶೇರ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ವಾಟ್ಸಪ್ಪು, ಇನ್ಸ್ಟಾಗ್ರಾಮು, ಯಾವುದೇ ಫೇಸ್ಬುಕ್ ಯಾವುದೇ ಪಿಕ್ಚರ್ ಇದ್ದರೆ ನೀವು ಅದಕ್ಕೆ ಸೆಂಡ್ ಮಾಡಿ ಫ್ರೆಂಡ್ಸ್. ಈ ರೀತಿ ಮಾಡೋದ್ರಿಂದ ಏನು ಬೆನಿಫಿಟ್ಸ್ಪ ಅಂದರೆ ನಾವು ಹಾಕಿರೋ ವಿಡಿಯೋ ಫ್ರೆಂಡ್ಸ್ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಈ ರೀತಿ ಮಾಡೋದ್ರಿಂದ ಬನ್ನಿ ಫ್ರೆಂಡ್ಸ್ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದಿರಲ್ಲ ಐಸರ್ 557 ಫ್ರೆಂಡ್ಸ್ ಟ್ಯಾಕ್ಟರು. ಗಾಡಿಯನ್ನು ಎಕ್ಸಲೆಂಟ್ ಇದೆ, ಗುಡ್ ಕಂಡೀಷನು. ನೀವು ಒಂದ್ಸಲ ನಿಮಗೆ ಬೇಕಾದ್ರೆ ಏನು ಮಾಡಬೇಕಪ್ಪ ಅಂದರೆ ಓನರ್ನ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು ಗಾಡಿನ ತೊಗೊಳ್ಳಿ ಫ್ರೆಂಡ್ಸ್. ಯಾಕಂದರೆ ಗಾಡಿಯನ್ನು ಎಕ್ಸಲೆಂಟ್ ಇದೆ, ಗುಡ್ ಕಂಡೀಷನು ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ನಾವು ಓನರ್ ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಒಂದ್ಸಲ ಓನರ್ನ ನೀವು ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಗಾಡಿ ಯಾವ ರೀತಿ ಇದೆ, ಏನೇನಿದೆ ಅಂತ ಎಲ್ಲ ನೀವೇ ಅವ್ರನ್ನ ಓನರ್ನ ಕೇಳಿ. ನನಗೆ ಅವ್ರು ಕೊಟ್ಟಿರೋ ಮಾಹಿತಿ ಪ್ರಕಾರ ಏನೇನಿದೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಅಷ್ಟು ಮೀರಿ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ನೀವು ಓನರ್ನ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಕಾಂಟ್ಯಾಕ್ಟ್ ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಅಕಸ್ಮಾತ್ ಅಲ್ಲಿ ಇರಲಿಲ್ಲ ಅಂದರೆ ನೀವು ಕಮೆಂಟ್ ಮಾಡಿ ಫ್ರೆಂಡ್ಸ್, ನಾನು ನಿಮ್ಗೆ ರಿಪ್ಲೈ ಕೊಡ್ತೀನಿ. ಅಕಸ್ಮಾತ್ ನಾವು ಒಂದು ಯಾರು ಅಥವಾ ಒಬ್ರದ ನಾನು ನಂಬರ್ನ ಕಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡ್ತೀನಿ ಫ್ರೆಂಡ್ಸ್. ಅದಿರುತ್ತೆ ಅಂದರೆ ಅವ್ರ ಕಮೆಂಟ್ನ ನಾನು ಪಿನ್ ಮಾಡ್ತೀನಿ. ಪಿನ್ ಮಾಡೋದ್ರಿಂದ ಅಲ್ಲಿ ಫಸ್ಟಿಗೆ ಅವ್ರ ಕಮೆಂಟ್ ಇರುತ್ತೆ, ಅದ್ರಾಗ ಅವ್ರ ನಂಬರ್ ಇರುತ್ತೆ. ನೀವು ಅಲ್ಲಿ ಹೋಗಿ ಕ್ಲಿಕ್ ಮಾಡಿಬಿಟ್ಟು ನೀವು ತೊಗೋಬೋದು ಫ್ರೆಂಡ್ಸ್ ನಂಬರ್ನ. ಬನ್ನಿ ಫ್ರೆಂಡ್ಸ್ ನೋಡ್ಕೊಳ ಫ್ರೆಂಡ್ಸ್. ಈ ಗಾಡಿ ಬಂದುಬಿಟ್ಟು ಏನಪ್ಪ ಅಂದರೆ ಬೆಳಗಾವಿ ಡಿಸ್ಟಿಕ್ಕು ಫ್ರೆಂಡ್ಸ್, ಬಾಗಲಕೋಟೆ ಡಿಸ್ಟಿಕ್ಕು ಮುಧೋಳ್ನಲ್ಲಿರುವಂಥ ಟ್ಯಾಕ್ಟ್ರು ಫ್ರೆಂಡ್ಸ್. ಮುಧೋಳ್ನಲ್ಲಿದೆ ಫ್ರೆಂಡ್ಸ್, ಬಾಗಲಕೋಟೆ ಡಿಸ್ಟಿಕ್ಕು ಮುಧೋಳ್ನಲ್ಲಿದೆ ಟ್ಯಾಕ್ಟ್ರು. ಗಾಡಿಯನ್ನು ಎಕ್ಸಲೆಂಟ್ ಇದೆ, ಗುಡ್ ಕಂಡೀಷನು ಫ್ರೆಂಡ್ಸ್. 75% ಟೈರ್ ಓಕೆ ಫ್ರೆಂಡ್ಸ್. ಒಂದ್ಸಲ ನೀವು ಬ್ಯಾಕ್ ಟೈರ್ 75% ಓಕೆ ಮತ್ತು ಫ್ರಂಟ್ ಟೈರು 50% ಓಕೆ ಇದೆ ಫ್ರೆಂಡ್ಸ್. ಒಂದ್ಸಲ ನೀವು ಓನರ್ನ ಕಾಂಟ್ಯಾಕ್ಟ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಕಾಂಟ್ಯಾಕ್ಟ್ ಮಾಡ್ಕೊಂಡು ನೀವು ಅವ್ರನ್ನ ಬೇಕಾದರೆ ತೊಗೊಳ್ಳಿ ಫ್ರೆಂಡ್ಸ್. ಈ ಗಾಡಿ ಮಾಡಲ್ ಬಂದುಬಿಟ್ಟು ಎಷ್ಟು ಅಂದರೆ 2016 ಅಂತ ಅವ್ರು ಹೇಳಿದ್ದಾರೆ. ಅಂದರೆ 2016 ಅಂತ ಅವ್ರು ಹೇಳಿದ್ದಾರೆ. ಮಾಡಲ್ ಬಂದುಬಿಟ್ಟು 2016. ಒಂದ್ಸಲ ನೀವು ಅವ್ರ ಓನರ್ನ ಕೇಳಿ ಫ್ರೆಂಡ್ಸ್, ಮಾಡಲ್ ಎಷ್ಟಿದೆ ಮತ್ತು ಗಾಡಿ ಯಾವ ರೀತಿ ಇದೆ, ಯಾವ್ಯಾವ ಎಕ್ಸಲೆಂಟ್ ಇದೆ ಅಥವಾ ಗುಡ್ ಕಂಡೀಷನ್ ಮತ್ತು ಅದರ ಪಾರ್ಟ್ಸ್ ಯಾವ ರೀತಿ ಇದೆ ಅಂತ ನೀವೇ ಅವ್ರನ್ನ ಕೇಳಿ ಫ್ರೆಂಡ್ಸ್. ಕೇಳಿಬಿಟ್ಟು ಗಾಡಿ ನೀವು ಇಷ್ಟ ಆದರೆ ತೊಗೊಳ್ಳಿ ಫ್ರೆಂಡ್ಸ್. ಇದರ ಟೋಟಲ್ ಅರೌಂಡ್ ಅಮೌಂಟ್ ಎಷ್ಟಪ್ಪ ಅಂದರೆ 5,50,000 ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಹೆವಿ ಅಮೌಂಟ್ ಅನಿಸುತ್ತೆ. ಬಟ್ ನಿಮಗೆ ನೆಗೋಟಿಯಬಲ್ ಸಿಕ್ಕರೆ ನೆಗೋಟಿಯಬಲ್ ತೊಗೊಳ್ಳಿ ಫ್ರೆಂಡ್ಸ್. ಓನರ್ನ ಕೇಳಿಬಿಟ್ಟು ನೆಗೋಟಿಯಬಲ್ ಸಿಕ್ಕರೆ ತೊಗೊಳ್ಳಿ. ಸಿಗಲಿಲ್ಲ ಅಂದರೆ ಅದನ್ನ ಮಾಡೋಕ್ಕೆ ಬೇಕಾಗಿಲ್ಲ. ಬಟ್ ನಿಮಗೆ ನೆಗೋಟಿಯಬಲ್ ಸಿಕ್ಕರೆ ತೊಗೊಳ್ಳಿ ಫ್ರೆಂಡ್ಸ್. ಓನರ್ನ ಕೇಳಿಬಿಟ್ಟು ನೆಗೋಟಿಯಬಲ್ ಇದ್ದರೆ ಗಾಡಿನ ತೊಗೊಳ್ಳಿ ಫ್ರೆಂಡ್ಸ್. ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಗಾಡಿ ಎಕ್ಸಲೆಂಟ್ ಇದೆ, ಗುಡ್ ಕಂಡೀಷನು ಫ್ರೆಂಡ್ಸ್. ಐಸರ್ 557 ಫ್ರೆಂಡ್ಸ್ ಗಾಡಿ ಮತ್ತು 2016 ಮಾಡಲು ಮುಧೋಳದಲ್ಲಿದೆ ಫ್ರೆಂಡ್ಸ್. ಗಾಡಿ 5,50,000 ರೂಪಾಯಿ. ಅದೇ ರೀತಿ ನೀವು ಏನು ಮಾಡಬೇಕಪ್ಪ ಅಂದರೆ ನಮ್ಮನ್ನು ಸಬ್ಸ್ಕ್ರೈಬರ್ ಕೇಳ್ತಿರ್ತಾರೆ. ಡಿಸ್ಕ್ರಿಪ್ಷನಲ್ಲಿ ನಾನು ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ. ನಿಮ್ಮ ಟ್ಯಾಕ್ಟ್ರ್ ಮಾರಾಟಕ್ಕಿದ್ರೆ ಮಾರಾಟ ಮಾಡ್ಕೊಳ್ಳಿ ಫ್ರೆಂಡ್ಸ್, ಅಲ್ಲಿರುತ್ತೆ. ಅದೇ ರೀತಿ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಟ್ಯಾಕ್ಟರ್ ಮಾರಾಟಕ್ಕಾದರೆ ಡಿಸ್ಕ್ರಿಪ್ಷನಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ. ಅಲ್ಲಿ ಬಂದು ಜಾಯ್ನ್ ಆಗಿಬಿಟ್ಟು ಅದರ ಫೋಟೋಸ್ನ ನೀವು ನನ್ನ ಡೀಟೇಲ್ಸ್ನ ತಿಳಿಸ್ಕೊಡಿ ಫ್ರೆಂಡ್ಸ್. ಅದೇ ರೀತಿ ಈ ವಿಡಿಯೋ ನಿಮ್ಗೆ ಇಷ್ಟ ಇದ್ದರೆ ಏನು ಮಾಡಬೇಕಪ್ಪ ಅಂದರೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಲೈಕ್ ಆಲ್ ದ ಬೆಸ್ಟ್ ಫ್ರೆಂಡ್ಸ್. ಥ್ಯಾಂಕ್ ಯು.